ಅವರು ಈ ಹಿಲ್ ಕ್ಲೈಂಬಿಂಗನ್ನು ಭಾಳ ಸುಲಭವಾಗಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ನಾವು ನೋಡ್ರಿ ರ್ಯಾಪ್ಲಿಂಗ್ ಇಕ್ವಿಪ್ಮೆಂಟ್ ತಗೊಂಡು ಈಗ ಬುರುಡೆ ಫಾಲ್ಸಿಗೆ ಹೋಗ್ತಿದ್ರೆ ಚಾನ್ಸ್ ಸಿಕ್ಕಿದ್ರೆ ಒಂದು ಸಣ್ಣ ರ್ಯಾಪ್ಲಿಂಗ್ ಬುರುಡೆ ಫಾಲ್ಸಲ್ಲಿ ಮಾಡುವ ಅಂತ ಮಸ್ತ್ ಮಜಾ ಬರ್ಬೋದು. ವಾತಾವರಣ ನೋಡ್ರಿ ಎಂಥ ಮಸ್ತ್ ಇಬ್ಬನಿ ಮಸ್ತ್ ಮಜಾ. ನಂಗೆ ನೋಡ್ರಿ ಹಿಂಗೆ ಹೋಗ್ಬೇಕಂತ ಆಸೆ ಇತ್ತು, ಹಿಂಗೆ ಮೇಲೆ ಕುತ್ಕೊಂಡು ಯಾರು ಕರ್ಕೊಂಡು ಹೋಗೋದಿಲ್ಲ ಅಂದರು. ಸುಮಾರು ಜನರಿಗೆ ಹೇಳಿದೆ ಯಾರು ಕರ್ಕೊಂಡು ಹೋಗೋದಿಲ್ಲ, ನೀನು ಕರ್ಕೊಂಡು ಹೋಗೋದೇ ಇನ್ನು ನೋಡ್ರಿ ಹೆಂಗೆ ಹೇಳ್ತಿದ್ರೆ ನನ್ನ ಕರ್ಕೊಂಡು ಹೋಗಿ ರೆಡಿ ಇಲ್ಲ ಒಬ್ರು. ಫುಲ್ ಬೆಜಾರ್ ಆಗ್ತದೆ ಬೆಜಾರ್. ನೋಡಿ ಇವ್ರ ಮನೆಗೆ ಬಂದಿದ್ರು ನಾವು ಇವತ್ತು. ವಿದ್ಯಾರ್ಥಿ ಅಂದ್ರೆ ಇವರೇ. ಇವ್ರ ಮನೆಗೆ ನಾವೀಗ ಎಲ್ಲ ಸೇರಿ ಬಂದಿದ್ರು. ಇವ್ರು ನೋಡ್ರಿ ಚಾ ಒಂದು ಕೊಡ್ತಾ ಹೇಳಿ ಶಿರಾ ಹಾಕೋ ಬಂದ್ರಿ. ಈಗ ಎಲ್ಲರಿಗೆ ಶಿರಾ ಕೊಡೋದು, ಶಿರಾ ಚಾ ಸಿಕ್ಕಾಪಟ್ಟೆ ಆಗೋಯ್ತಲ್ಲ ಐಟಮ್ ಇಲ್ಲಿ. ಇಷ್ಟೊತ್ತಿಂದ ವೇಟ್ ಮಾಡ್ತಿದ್ದೆ, ಚಾ ಬಂತ. ಫಸ್ಟ್ ಮೇಡಮ್ಗೆ ಅವ್ರು ಅವಾಗಿನ ಕಾಯ್ತಾ ಇದ್ರು, ಫಸ್ಟ್ ಅವ್ರಿಗೆ ಕೊಟ್ರೆ. ನೋಡ್ರಿ ಸರ್ ಚಾ ಟೇಸ್ಟ್ ನೋಡ್ರಿ ಹೆಂಗ್ ಹೇಳಿ ರಿವ್ಯೂ ಮಾಡುವ. ಚಾ ಮತ್ತೊಂದು ಚಾ ಜಬರ್ದಸ್ತ್ ಚಾ. ಇದು ನೋಡಿ ಸ್ಟಿಲ್ ನೋಡಿದ್ರೆ ಚಾ ಕುಡಿತಿದ್ರೆ ಬರ್ಜರಿ. ಹಾಯ್ ಫ್ರೆಂಡ್ಸ್, ನಾವೀಗ ಜಸ್ಟ್ ಬುರುಡೆ ಫಾಲ್ಸ್ ಎಂಟ್ರೆನ್ಸ್ ಹತ್ರ ಬಂದ್ರೆ ಇಲ್ಲಿ ನೋಡ್ರಿ ಕಾಣ್ತುಂಟು ನಿಮಗೆಲ್ಲ ವ್ಯೂ ಪಾಯಿಂಟ್ ಕುತ್ಕೊಳ್ಳಿಕ್ಕೆ ಜಾಗ ಮಸ್ತ್ ಮಸ್ತ್ ಮಾಡಿದ್ರೆ. ನಮ್ಮ ಗ್ಯಾಂಗ್ಗೆ ಹಿಂದ್ಗಡೆ ಬರ್ತಾ ಉಂಟ. ನೆಕ್ಸ್ಟ್ ಕೆಳಗೆ ಹೋಗಿ ನೋಡುವ. ಇದು ಬುರುಡೆ ಫಾಲ್ಸ್ನ ಥರ್ಡ್ ಸ್ಟೆಪ್. ನಾರ್ಮಲ್ ಜನ ಬರೋದಿಲ್ಲ, ಅಲ್ಲೊಂದು ಫಾಲ್ಸ್ ತೋರಿಸ್ತೇನೆ ನಿಮಗೀಗ. ಇಲ್ಲಿ ಸಿಕ್ಕಾಪಟ್ಟೆ ಟಫ್ ಉಂಟು. ಇಲ್ಲಿ ನೋಡ್ರಿ ಹೆಂಗುಂಟು ಹೊಂಡ, ಗುಡ್ಡ ನೋಡಿ ಚಲೋ ಉಂಟು. ಅಲ್ಲಿ ಹೋಗ್ಬೇಕು ಕೆಳಗೆ, ಯಾಕೆ ಹೋಗಿ ಕೆಲಸ ಅಲ್ಲ ಇದು. ಇಲ್ಲಿ ಕೆಳಗೆ ಒಂದು ಸಹ ಹೋಗ್ಬೇಕಾ, ಹೀಗೆ ಇಳಿದು ಹೋಗಿ ಉಂಚಳ್ಳಿ ಫಾಲ್ಸ್ ಹತ್ತು ಬರಬೇಕಂತ ಪ್ಲ್ಯಾನ್ ಉಂಟು ಒಂದು ದಿವಸ. ಇದನ್ನು ಮಾಡುವ ನೆಕ್ಸ್ಟ್. ಅದನ್ನು ಇವತ್ತು ಇಲ್ಲಿ ಮೇಲೆ ಕೆಳಗೆ ಬಂದುಬಿಟ್ರೆ ಬರಬಾರ್ದಿತ್ತು. ಅಲ್ಲಿ ಮೇಲಿಂದನೇ ಹಗ್ಗ ಹಾಕ್ಲಿಕ್ಕೆ ಚಲೋ ಜಾಗ ಇತ್ತು, ಹಾಗೆ ರ್ಯಾಪ್ಲಿಂಗ್ ಮಾಡ್ಕೊಂಡು ಬರಬೇಕಿತ್ತು. ಈಗ ಹಂಗೆ ಮಾಡಬೇಕು, ಈಗ ಬಿಡೋದಿಲ್ಲ, ರ್ಯಾಪ್ಲಿಂಗ್ ಮಾಡೋದೇ ಇಲ್ಲ. ಹಾಯ್ ಫ್ರೆಂಡ್ಸ್, ನಾನು ನೋಡಿ ಇವತ್ತು ಬುರುಡೆ ಫಾಲ್ಸ್ ಹತ್ರ ರ್ಯಾಪ್ಲಿಂಗ್ ಮಾಡ್ತಿದ್ದೆ. ಇಲ್ಲಿ ಲಾಕ್ ಮಾಡಿಕೊಂಡಿದ್ದೆ. ಇಲ್ಲಿ ನೋಡಿ ಇನ್ನು ಇಷ್ಟು ಹೋಗ್ಬೇಕು, ರೋಪು ಕಟಾಕಟಿ ಉಂಟೆ ನೋಡಿ. ಎಲ್ಲ ಅಲ್ಲಿ ನಮ್ಮ ಟೀಮವರೆಲ್ಲ ಕೆಳಗಿದ್ರೆ ಇನ್ನು ನೋಡಿ ಸೀದಾ ಹೋಗೋದು. ಈಗ ಕೆಳಗೆ ಹೋಗ್ಬಾರ್ದು, ಕೆಳಗೆ बाय बाय.
ಮೇಲೆ ಹೋಗ್ಬೇಕಾ 90 ಮೀಟ್ರ್ ಉಂಟು ನೋಡ್ರಿ. ಪುನೀತ್ ಸರ್ ರೆಡಿ, ನಾ ರೆಡಿ, ನಾಗರಾಜ್ ಭಟ್ರು ರೆಡಿ, ಹಿಂಗೆ ಹತ್ತವ್ರು ನಾವೀಗ. ಗುರುರಾಜ್ ಹೆಗ್ಡೆ ಇನ್ಸ್ಪೈರ್ ಅಡ್ವೆಂಚರ್ ಶಿಷ್ಯವರು ರ್ಯಾಪ್ಲಿಂಗ್ ಈ ಸಾಹಸ ಕ್ರೀಡೆಯನ್ನು ಬೆಳೆಸ್ತಾ ಇದ್ದಾರೆ ಶಿಷ್ಯಲ್ಲಿ. ಅದೇ ಒಂದು ಅಂಗವಾಗಿ ಅವರು ಈ ಹಿಲ್ ಕ್ಲೈಂಬಿಂಗನ್ನು ಭಾಳ ಸುಲಭವಾಗಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಈ ರಮಣೀಯ ಕ್ಷೇತ್ರದಲ್ಲಿ ಗುರುರಾಜ್ ಹೆಗ್ಡೆಯವ್ರ ಜೊತೆ ಅವರ ಕೃಪೆಯಿಂದಾಗಿ ನಮಗಿದೊಂದು ವ್ಯೂ ಸಿಗ್ತಾ ಇದೆ. ಸ್ವಲ್ಪ ಹತ್ಬಿಡ್ತೀರಾ? ಇವತ್ತು ನೋಡ್ರಿ ಒಂದು ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್. ರ್ಯಾಪ್ಲಿಂಗ್ ಆಯಿತು, ಇದೊಂದು ಸಿಂಪಲ್ ಕ್ಲೈಂಬಿಂಗ್, ಏನು ಡಿಫಿಕಲ್ಟ್ ಎಲ್ಲ ಇಲ್ಲ. ಇನ್ಕ್ಲೈನ್ ಉಂಟು, ಒಂದು 50 ಡಿಗ್ರಿ ಉಂಟು. ಹಗ್ಗ ಹಿಡ್ಕೊಂಡು ನೇತಾಡ್ತಾ ಹೋಗ್ತಿರೋದಷ್ಟೇ. 3 ಜನ ಮತ್ತೆ ಮಾಡಿದ್ರು. ರ್ಯಾಪ್ಲಿಂಗ್ ಒಬ್ಬನೇ ಮಾಡಿದೆ, ಹತ್ತಬೇಕಿದ್ರೆ ಈಗ 3 ಜನ. ಇದು ಬರಬೇಕು, ಅವ್ರು ಬಂದರೆ 4 ಜನ ಆಗ್ತೀವಿ ನಾವು. ಮಜಾ ಬರ್ತದೆ. ನಾವು ನೋಡ್ರಿ ಒಂದು 70 ಮೀಟ್ರ್ ಹತ್ತು ಬಂದ್ರ ಮೇಲೆ ನಾವಿಬ್ಬರು ಇಲ್ಲಿ ನಿಂತ್ಕೊಂಡಿದ್ರು. 70 ಮೀಟ್ರ್ ಹತ್ತು ಬಂದು ಇಲ್ಲಿ ನೋಡ್ರಿ, ಇಲ್ಲೊಬ್ರಿದ್ರು. ಹಾಯ್ ಸರ್, ಅಲ್ಲಿ ನೋಡಿ, ಅಲ್ಲಿ ಕೂತ್ಕೊಂಡಿದ್ರು ಒಬ್ಬರು. ಇದೊಂದು 30 ಮೀಟ್ರ್ ಉಂಟು ಅಷ್ಟೇ. ಇಲ್ಲಿ ನೋಡಿ ಮೇಲೆ ಕಾಣಿಸುಂಟು ಅಷ್ಟೇ, ಏನು ಭಾಳ ಇಲ್ಲ. ಇದು ಈಸಿ ಉಂಟು, ಇಲ್ಲಿ ಟಫ್ ಇಲ್ಲ ಇತ್ತು. ನಮ್ಮ ವಿಕ್ರಮ್ ಸರ್ ಬರ್ತಾಯಿದ್ರು, ಅವ್ರು ಬಂದಮೇಲೆ ಕ್ಲಿಯರ್ ಮಾಡೋದು. ರೋಪ್ ಫ್ರೀಯಾಗಿ ಇಟ್ಟಿಗೆ ಬಂದಿಲ್ಲ ಈಗ, ರೋಪ್ ಫ್ರೀಟ್ ಬಂದಿ. ಅದು ನೋಡಿ, ಬುರುಡೆ ಫಾಲ್ಸ್ ಟ್ರೆಕ್ಕಿಂಗ್ ಮುಗೀತು. ಟ್ರೆಕ್ಕಿಂಗ್, ರ್ಯಾಪ್ಲಿಂಗ್, ಹೈಕಿಂಗ್ ಎಲ್ಲ ಒಟ್ಟಿಗೆ ಮುಗೀತು ಇವತ್ತು. ವಾಪಸ್ ನೋಡ್ರಿ, ಸುಮಾರು ಜನ ಬೇರೆ ಬೇರೆ ಕಡೆ ಹೋದರು, ಬ್ಯಾಡ್ಮಿಂಟನ್ ಟೂರ್ನಮೆಂಟಿಗೆಲ್ಲ ಹೋದರು. ನಾವೀಗ ಜನಸಂಖ್ಯೆ ಕಡಿಮೆ ಆಗ್ಬಿಟ್ಟೋದು ಇಲ್ಲಿ. ಈಗ ವಾಪಸ್ ಸೇರಿಸಿ ಹಸುವಾಗಿತ್ತು. ಇಡ್ಲಿ ತಿಂದರು, ಕೋಡ್ಬಳೆ ತಿಂದರು, ಸಾಂಬಾರು, ಚಟ್ನಿ, ರೊಟ್ಟಿ, ಸಿಕ್ಕಾಪಟ್ಟೆ ಜಬರದಸ್ತ್ ಇತ್ತು ಅರೇಂಜ್ಮೆಂಟ್ಸ್ ಎಲ್ಲ. ಸೊ ಅವರಿಗೆ ಥ್ಯಾಂಕ್ಸ್ ಅಂತ ಹೇಳುವ. ಸೊ ನೆಕ್ಸ್ಟ್ ಯಾವುದಾದ್ರು ಒಂದು ವಾಟರ್ ಫಾಲ್ಸಿಗೆ ಮತ್ತೆ ಹೋಗುವ. ಬಾಯ್ ಬಾಯ್.